ಬಬ್ರು ವಾಹನ ಸಜ್ಜೆಗೆಟ್ಟು ಹೇಡಿಯಂತೆ ಬಂದು ಕಾರು ಹಿಡಿಯಬೇಕಾದ್ರೆ ನೀನು ಜಾರಣಿಯ ಮಗನೇ ಇರಬೇಕು. ಇದು 1977ರಲ್ಲಿ ತೆರೆಕಂಡಂತಹ ಹುಣಸೂರು ಕೃಷ್ಣಮೂರ್ತಿಯವರ ನಿರ್ದೇಶನದಲ್ಲಿ ಮೂಡಿ ಬಂದಂತಹ ಪೌರಾಣಿಕ ಚಿತ್ರ. ಅರ್ಜುನ ಹಾಗೂ ಚಿತ್ರಾಂಗದೆಯ ಮಗ ಬಬ್ರು ವಾಹನನ ಕಥೆಯನ್ನ ಈ ಚಿತ್ರದಲ್ಲಿ ಕಾಣಬಹುದು. ಇದು ಬಬ್ರು ವಾಹನ ಕಥೆಯನ್ನ ಆಧರಿಸಿದ ಮೊದಲ ಕನ್ನಡ ಚಿತ್ರ ಹಾಗೂ ಭಾರತದ 7ನೇ ಚಿತ್ರ ಅಂತ ಹೇಳಲಾಗುತ್ತೆ. ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಈ ಚಿತ್ರವನ್ನ ತೆಲುಗು ಹಾಗೂ ಹಿಂದಿಯಲ್ಲಿ ಡಬ್ ಮಾಡಲಾಗುತ್ತೆ. ಕರ್ನಾಟಕದಲ್ಲಿ 25 ವಾರಗಳು ಈ ಚಿತ್ರ ಪ್ರದರ್ಶನ ಕಾಣುತ್ತೆ ಹಾಗೂ ಇದರ ತೆಲುಗು ಡಬ್ ವರ್ಷನ್ ತಮಿಳುನಾಡು ಹಾಗೂ ಆಂಧ್ರ ಪ್ರದೇಶದಲ್ಲಿ 100 ದಿನಗಳು ಯಶಸ್ವಿಯಾಗಿ ಪ್ರದರ್ಶನಗೊಳ್ಳುತ್ತೆ. ಅವನ ನಡೆ ನುಡಿ ನೋಡಿದ್ರೆ ಬಬ್ರು ವಾಹನ ತಮ್ಮ ಮಗ ಅನ್ನೋದ್ರಲ್ಲಿ ಸಂದೇಹವೇ ಇಲ್ಲ. ಹೌದು, ರಾಜ್ಯ ಚಲನಚಿತ್ರ ಪ್ರಶಸ್ತಿಯಲ್ಲಿ ಅತ್ಯುತ್ತಮ ನಟ, ಅತ್ಯುತ್ತಮ ಧ್ವನಿಗ್ರಹಣೆ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತೆ. ಚೆಂಗಣ್ಣಿನಿಂದ ಚಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಬಬ್ರು ವಾಹನದ ಈ ಪ್ರಖ್ಯಾತ ಸಂಭಾಷಣೆಯನ್ನ ಮುದ್ರಿಸಿರುವಂತಹ ಟೀಶರ್ಟ್ ಕನ್ನಡದ ಲೀಡಿಂಗ್ ಲೈಫ್ ಸ್ಟೈಲ್ ಬ್ರ್ಯಾಂಡ್ ಇರುವೆ .in ವೆಬ್ಸೈಟ್ ನಲ್ಲಿ ದೊರೆಯುತ್ತೆ. ಇರುವೆ .in ವೆಬ್ಸೈಟ್ ಗೆ ಹೋಗಿ ಈ ಟೀಶರ್ಟ್ ನ ನೀವು ಪರ್ಚೇಸ್ ಮಾಡಬಹುದು. ಈ ಕೂಪನ್ ಕೋಡ್ ನ ಅಪ್ಲೈ ಮಾಡಿದ್ರೆ 10% ಡಿಸ್ಕೌಂಟ್ ಕೂಡ ಸಿಗುತ್ತೆ.